ನನ್ನ ಆಸೆ ಕನಸು ಎಲ್ಲದನ್ನು ಮಣ್ಪಾಲ್ ಮಾಡ್ಬಿಟ್ಟೆ ನೀನು. ನನ್ ಇಷ್ಟ ಇಲ್ಲ ಅಂತ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಹೇಳಿ ಕಡೆಗೆ ನನಗೆ ಮೋಸ ಮಾಡಿದೆ. ನನ್ನ ಫ್ಯೂಚರ್ನ ಹಾಳು ಮಾಡಿದೆ. ಮೋಸ ಮೋಸ ಮಾಡಿದೆ ನೀನು. ಕಾವ್ಯ, ಒಂದ್ ನಿಮಿಷ ನನ್ನ ಮಾತು ಕೇಳಿ. ಬಾಯ್ ಮುಚ್ಚು. ಮಾಡೋದೆಲ್ಲ ಮಾಡಿ ಸಂಶಯಿಸ್ಕೊಂಡು ನನಗೆ ಬರ್ತಿರೋ ಕೋಪಕ್ಕೆ ನಿಂಗೆ ಅಪರಂಜನೇನು. ಆದ್ರೆ ಈ ಅಪರಂಜನ ಇವತ್ತು ಎಲ್ರು ದೂಷಿಸೋ ಹಾಗೆ ಮಾಡ್ಬಿಟ್ಟೆ. ಊರವ್ರಿಗೆ, ಮನೆಯವ್ರಿಗೆ, ಅವರೆಲ್ರೂ ಪಾಲಿಗೂ ನೀನ್ ರಾಮನೇ. ಇವತ್ತು ಎಲ್ರು ನಿನ್ನ ರಾವಣನ್ ತರ ನೋಡೋ ಹಾಗೆ ಮಾಡ್ಬಿಟ್ಟೆ. ಇವತ್ತು ನನ್ನಿಂದಾಗಿ ನಿಂಗೆ ಎಷ್ಟೊಂದು ನೋವು, ಹಿಂಸೆ. ನನ್ನ ಕ್ಷಮಿಸ್ಬಿಡು ರಾಮ್, ನನ್ನ ಕ್ಷಮಿಸು. ಆದ್ರೆ ನಾನು ಇದನ್ನೆಲ್ಲ ಮಾಡಿದ್ದು ನಿಂಗೆ ಅಪಮಾನ ಆಗ್ಲಿ, ಎಲ್ರು ನಿನ್ನ ಕೆಟ್ಟವನಾಗ್ ನೋಡ್ಲಿ ಅಂತಲ್ಲ ರಾಮ್. ಇದೆಲ್ಲ ಮಾಡಿದ್ದೆ ನಿನ್ಗೋಸ್ಕರ. ನಂಗೆ ನಿನ್ ಮೇಲಿರೋ ಪವಿತ್ರವಾದ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ. ನಿನಗ್ ಗೊತ್ತಿಲ್ಲ ರಾಮ್, ಚಿಕ್ಕದ್ನಿಂದ ನೀನೇ ನನ್ ಕನ್ಸು, ನೀನೇ ನನ್ ಜಗತ್ತು. ನಿನ್ನ ದಾಟಿ ಈ ಕಣ್ಣಿಗೆ ಬೇರೇನು ಕಾಣಿಸಿಲ್ಲ. ಈ ಜೀವ ಏನನ್ನು ಬಯಸ್ಲಿಲ್ಲ. ನೀನ್ ಸಿಗ್ತಾ ಇದ್ದಿದ್ರೆ ನನ್ ಬದುಕಿಗೆ ಒಂದು ಅರ್ಥನೂ ಸಿಗ್ತಿರ್ಲಿಲ್ಲ. ನೀನಿಲ್ದೆ ನನ್ ಬದುಕಿಗೆ ಯಾವ ಅರ್ಥನೂ ಇಲ್ಲ. ಮತ್ತೆ ಆ ಅರ್ಥ ಸಿಗ್ತೆ ನಾನ್ ಬದುಕ್ತಾನೂ ಇರ್ಲಿಲ್ಲ ರಾಮ್. ನಾನ್ ಮಾಡಿರೋ ತಪ್ಪಿಗೆ ನೀನೇನ್ ಶಿಕ್ಷೆ ಕೊಟ್ರು ತಗೋತೀನಿ. ಬೈತೀಯ ಬೈ, ಹೊಡಿತೀಯ ಹೊಡಿ. ನನ್ ಪ್ರೀತಿ ಅರ್ಥವಾಗೋವರೆಗೂ ನನ್ನ ಕಾಲ್ ಕಸ ತರ ನೋಡ್ತೀಯ ನೋಡು. ನೀನ್ ನನಗೆ ಕೊಂದ್ರೆ ಪರವಾಗಿಲ್ಲ ರಾಮ್. ಯಾಕಂದ್ರೆ ನನ್ನಿಂದ ನಿನ್ ಮನ್ಸು ನುಚ್ಚು ನೂರಾಗೋ ತಪ್ಪಾಗ್ಬಿಟ್ಟಿದೆ. ನೀನ್ ಕಷ್ಟಪಟ್ಟು ಕಳ್ಸಿರೋ ಮರ್ಯಾದೆ, ಸಂಪಾದನೆ ಮಾಡಿರೋ ಪ್ರೀತಿ ಎಲ್ಲ ಹಾಳು ಮಾಡ್ಬಿಟ್ಟಿದ್ದೀನಿ. ಅಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ, ಆ ದೇವ್ರ ಅಪ್ಪನೇ ಇಲ್ದೆ ಯಾವ ಹುಲ್ ಕಡೆನೂ ಆಚೆ ಈಚೆ ಆಗಲ್ವಂತೆ. ಹಾಗಾದ್ರೆ ನನ್ ಮನ್ಸಲ್ಲಿ ನಿನ್ ಮೇಲೆ ಅಪಾರವಾದ ಪ್ರೀತಿ ಹುಡ್ಸಿದ್ದು ಆ ದೇವ್ರೇನಾ? ಕಾವ್ಯ, ಹೋಗಮ್ಮ. ಅಯ್ಯೋ ದೇವ್ರೆ, ಕಾವ್ಯ ಬಂದೇ ಬಿಟ್ಲು. ಇನ್ನೇನು ಒಳಗೆ ಬಂದ್ಬಿಡ್ತಾಳೆ. ಅವಳು ಬರೋ ಅಷ್ಟಲ್ಲಿ ಮಲಗ್ದಂಗೆ ನಾಟಕ ಆಡ್ಬಿಡವ. ಮಾಡೋದೆಲ್ಲ ಮಾಡಿ ಹೇಗ್ ನೆಮ್ಮದಿ ಗೊರಕೆ ಹೊಡ್ಕೊಂಡು ಮಲ್ಕೊಂಡಿದ್ದ ನೋಡು. ನನ್ ಬೇಡ ಬೇಡ ಅದು ಯಾಕೆ ನನ್ ಕುತ್ತೆ ತಾಳಿ ಕಟ್ಟೆ? ನನ್ನ ಆಸೆ ಕನಸು
ಎಲ್ಲದನ್ನು ಮಣ್ಪಾಲ್ ಮಾಡ್ಬಿಟ್ಟೆ ನೀನು. ನಾನು ಇಷ್ಟ ಇಲ್ಲ ಅಂತ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಹೇಳಿ ಕಡೆಗೆ ನನಗೆ ಮೋಸ ಮಾಡಿದೆ. ನನ್ನ ಫ್ಯೂಚರ್ನ ಹಾಳು ಮಾಡಿದೆ. ಮೋಸ ಮೋಸ ಮಾಡಿದೆ ನೀನು. ಕಾವ್ಯ, ಒಂದ್ ನಿಮಿಷ ನನ್ನ ಮಾತು ಕೇಳಿ. ಬಾಯ್ ಮುಚ್ಚು. ಮಾಡೋದೆಲ್ಲ ಮಾಡಿ ಸಂಶಯಿಸ್ಕೊಂಡು ನನಗೆ ಬರ್ತಿರೋ ಕೋಪಕ್ಕೆ ನಿಂಗೆ ಯಾಕೋ ಯಾಕೆ ನಂಗೆ ಈ ರೀತಿ ಮೋಸ ಮಾಡಿದೆ? ನನ್ ಕುತ್ತಿಗೆ ಯಾಕೆ ತಾಳಿ ಕಟ್ಟೆ? ಯಾಕೆ ಇಷ್ಟು ಸೆಲ್ಫಿಶ್ ಆಗಿ ಯೋಚನೆ ಮಾಡಿದೆ? ಯಾಕೆ ಜೀವನನೇ ಹಾಳು ಮಾಡಿದೆ? ಮಾತಾಡು ಮಾತಾಡು. ನನಗೆ ಕ್ಷಮಿಸ್ಬಿಡು ಕಾವ್ಯ. ನನಗೆ ಬೇರೆ ದಾರಿ ಇರಲಿಲ್ಲ. ನೀನು ಹೆಂಗೆ ನಿಮ್ಮ ಅಪ್ಪಂಗೋಸ್ಕರ ಈ ಮದುವೆಗೆ ಒಪ್ಕೊಂಡ್ಯೋ ಹಾಗೆ ನಾನು ನಮ್ಮ ಅಮ್ಮಂಗೋಸ್ಕರ ನಿಂಗೆ ತಾಳಿ ಕಟ್ಬಿಟ್ಟೆ. ಅಂದ್ರೆ ನೀ ನಿಮ್ಮ ಅಮ್ಮಂಗೋಸ್ಕರ ಯಾರ ಜೀವನ ಬೇಕಾದ್ರೂ ಹಾಳು ಮಾಡ್ತೀಯ ಅಲ್ವಾ? ನಾನ್ ನಿನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಮಾಡೋದೆಲ್ಲ ಮಾಡಿ ಏನು ಹಾಗೆ ಇಲ್ಲ ಅನ್ನೋ ರೀತಿ ಹೇಗ್ ಬಂದು ಬಿತ್ಕೊಂಡಿದ್ದೆ. ನಿನ್ಗೊಂಚೂರು ನಾಚಿಕೆ ಅನ್ನೋದೇ ಇಲ್ವಾ? ನಾನ್ ಎಲ್ಲ ಮರ್ತು ನಿನ್ ಜೊತೆ ಫಸ್ಟ್ ಟೈಮ್ ಮಾಡ್ಕೋತೀನಿ ಅಂತ ಅನ್ಕೊಂಡಿದ್ಯಾ? ಚಾನ್ಸೇ ಇಲ್ಲ. ಛೀ, ನೀನು ನೋಡೋದಕ್ಕೆ ಅಸಹ್ಯ ಆಗ್ತಿದೆ ನನ್ಗೆ. ಇವಾಗ ನೀನ್ ಇಲ್ಲಿಂದ ಆಚೆ ಹೋಗ್ತೀಯೋ ಅಥವಾ ನಾನ್ ಇಲ್ಲಿಂದ ಆಚೆ ಹೋಗ್ಬೇಕು? ನಾಚಿಕೆ ಆಗ್ಬೇಕು. ಮನುಷ್ಯತ್ವನೇ ಇಲ್ದಿರೋ ಜನ ನೀವು. ಥು. ನಿಂತ್ಕೋ. ನಾನೇ ಹೋಗ್ತೀನಿ. ದೇವ್ರೆ, ರಾಮ್ನ ಹೇಗೆ ಎದುರಿಸ್ಲಿ ನಾನು? ಅವ್ನು ಕೇಳೋ ಪ್ರಶ್ನೆಗೆ ಏನು ಉತ್ತರ ಕೊಡ್ಲಿ? ತಾನು ಮಾಡದೇ ಇರೋ ತಪ್ಪಿಗೆ ಅಪವಾದ ಅನುಭವಿಸ್ದ, ನಾನು ಮಾಡಿರೋ ದ್ರೋಹನ ಅರ್ಗಿಸ್ಕೊಳಕ್ಕಾಗ್ದೆ ಒತ್ತಾಡ್ತಿರೋ ಅವನ ಮುಖನ ಕಣ್ಣಲ್ಲಿ ಕಣ್ಣಿಟ್ಟು ಹೇಗೆ ನೋಡ್ಲಿ ನಾನು?
ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಈ ಕ್ಷಮೆ ಕೇಳಕ್ ಬರ್ತಿದ್ಯಾ? ಇವತ್ತು ಇಡೀ ದಿನ ನಿನ್ ನಾಟಕ ನೋಡಿ ನೋಡಿ ಸಾಕಾಗಿದೆ ನನಗೆ. ನಿನ್ನ ಈ ಹೊಸ ನಾಟಕಕ್ಕೆ ನಾನ್ ಕರ್ಗೋದಿಲ್ಲ. ಸಾಕು, ಎದ್ದೇಳು ಎದ್ದೇಳು, ಸಾಕು ಎದ್ದೇಳು. ಏನ್ ಅನ್ಕೊಂಡಿದ್ಯಾ ನನ್ನನ್ನ? ಈ ರೀತಿ ನೀನ್ ಕಾಲಿಗೆ ಬಿದ್ಬಿಟ್ರೆ ನೀನ್ ಮಾಡಿದ್ನೆಲ್ಲ ಮರ್ತು ನಿನ್ ಜೊತೆ ಸಂತೋಷವಾಗಿ ಸಂಸಾರ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ? ನನ್ನನ್ನೇನ್ ಅಷ್ಟೊಂದು ಸ್ಟುಪಿಡ್ ಅನ್ಕೊಂಡಿದ್ಯಾ ನೀನು? ನೀನ್ ಈಗ ಬಂದ್ ಕ್ಷಮೆ ಕೇಳ್ತಿರೋದಕ್ಕೆ ಅರ್ಥ ಇದೆಯಾ ಪ್ರೇಮ? ಇಲ್ಲ ರಾಮ್, ನಾನ್ ಕ್ಷಮೆ ಕೇಳೋದು ಕಾಲಿಗೆ ಬೀಳ್ಲಿಲ್ಲ, ಆಶೀರ್ವಾದ ತಗೊಳ್ಳೋದು ಕಾಲಿಗೆ ಬಿದ್ದಿತ್ತು. ವಾವ್, ಗ್ರೇಟ್ ಕಣೆ ನೀನು, ಗ್ರೇಟ್. ನೀನ್ ಈ ನಾಟಕನ ನಿಲ್ಸೋದೇ ಇಲ್ಲ ಅಲ್ವಾ? ಸೂಪರ್ ಕಣೆ ನೀನು, ಸೂಪರ್. ನಿನ್ ಕಣ್ಣಿಗೆ ಹೇಗ್ ಕಾಣಿಸ್ತಾ ಇದೀನಿ ನಾನು? ಮಂಗನ್ ತರ ಕಾಣ್ತಾ ಇದೀನ ನಾನು? ಛೀ, ನಿನ್ ಜೊತೆ ಈ ರೀತಿ ಮಾತಾಡೋ ಸಂದರ್ಭ ಬರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾನು. ಇವತ್ತಿ ಪರಿಸ್ಥಿತಿನ ನೀನೇ ತಂದ್ಬಿಟ್ಟೆ. ಹೇಳು, ನಾನು ಯಾವತ್ತಾದ್ರೂ ನಿನ್ ಮೇಲೆ ಲವ್ ಬಿದ್ದೆ ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ ಹೇಳಿದ್ನಾ? ನೀನ್ ನನ್ನೇ ಮದ್ವೆ ಆಗ್ಬೇಕು ಅಂತ ನಿನಗೆ ಫೋರ್ಸ್ ಮಾಡಿದ್ನಾ? ನನ್ ಬೆಸ್ಟ್ ಫ್ರೆಂಡ್ ನೀನು, ನನ್ ಬೆಸ್ಟ್ ಫ್ರೆಂಡ್ ನೀನು ಅಂತ ಊರ್ ತುಂಬಾ ಹೇಳ್ಕೊಂಡು ಓಡಾಡ್ತಿದ್ನಲ್ಲೇ. ಆದ್ರೆ ನೀನೇ ನನಗೆ ಹೊಸ ಪೇನ್ ಕೊಟ್ಬಿಟ್ಟಲ್ಲೇ. ನನಗೆ ಏನ್ ಪಾಪ ಮಾಡಿದ್ದೆ ಅಂತ ಇಷ್ಟು ನೋವು ಕೊಡ್ತಾ ಇದೀಯ ನೀನು? ನನಗೆ ಯಾಕೆ ಇಷ್ಟು ಚಿತ್ರಹಿಂಸೆ ಕೊಡ್ತಾ ಇದೀಯ ನೀನು? ಹೇಳು, ನಾನು ನಿಂಗೆ ಏನ್ ಪಾಪ ಮಾಡಿದ್ದೆ? ರಾಮ್, ದಯವಿಟ್ಟು ಹೀಗೆಲ್ಲ ಮಾತಾಡ್ಬಿಡ್ವು, ಸಂಕಟ ಆಗುತ್ತೆ. ನೀನಂದ್ರೆ ಜೀವ ಕಣೋ, ನಿಂಗ್ ನೋವು ಕೊಡೋ ಉದ್ದೇಶ ನಂಗೆ ಇರ್ಲಿಲ್ಲ ರಾಮ್. ಮತ್ತೆ ಯಾಕೆ ಇದನ್ನೆಲ್ಲ ಮಾಡ್ದೆ ನೀನು? ನಿನ್ನಿಂದ ನನಗೆ ಎಷ್ಟು ಹರ್ಟ್ ಆಗಿದೆ ಅನ್ನೋ ಸಣ್ಣ ಅಂದಾಜಾದ್ರೂ ನಿನಗಿದೆಯಾ? ನಿನ್ನಿಂದ ಇವತ್ತು ಎಂತ ದೊಡ್ಡ ತಪ್ಪಾಗಿದೆ ಅಂತ ಸ್ವಲ್ಪ ಆದ್ರೂ ಅರಿವಿದೆಯಾ? ಇಡೀ ಊರೇ ನನ್ ಮೇಲೆ ನಂಬಿಕೆ ಕಳ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನನ್ ದೊಡ್ಡಮ್ಮ ನನ್ ಮೇಲೆ ನಂಬಿಕೆ ಕಳ್ಕೊಳ್ಳೋಂಗ್ ಮಾಡ್ಬಿಟ್ಟೆ. ನಾನು ಅಂದ್ರೆ ಹೆಮ್ಮೆ ಅನ್ಕೊಳ್ತಾ ಇದ್ದವ್ರ ಕಣ್ಣಲ್ಲಿ ತೀರಾ ಚಿಕ್ಕವನಾಗ್ ಮಾಡ್ಬಿಟ್ಟಿಲ್ಲ. ನೀನ್ ಅದೇನ್ ಪ್ರಯತ್ನ ಮಾಡಿದ್ರು ಇವತ್ ನನಗೆ ತಾಳಿ ಕಟ್ತಾ ಇರ್ಲಿಲ್ಲ. ಆದ್ರೆ ನನ್ ದೊಡ್ಡಮ್ಮನ್ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ ನಾನು ನಿಂಗೆ ತಾಳಿ ಕಟ್ಟಿದ್ದು. ಇಲ್ಲ ಅಂದ್ರೆ ನೀನ್ ಏನ್ ಪ್ರಯತ್ನ ಮಾಡಿದ್ರು ಆ ದೇವ್ರೇ ಬಂದಿದ್ರು ನನ್ ಕೈಯಿಂದ ನಿನ್ ಕುತ್ತಿಗೆ ತಾಳಿ ಬೀಳ್ತಾ ಇರ್ಲಿಲ್ಲ.